ಹಾಯ್ ವ್ಯೂವರ್ಸ್, ವೆಲ್ಕಮ್ ಬ್ಯಾಕ್ ಟು ವಿಂದಸ್ ಬೆಂಗಳೂರು. ಆ್ಯಂಡ್ ವಿಶೇಷವಾಗಿ ನಾನು ಈ ಚಾನಲಲ್ಲಿ ಫಸ್ಟ್ ಟೈಮ್ ಕುಕಿಂಗ್ ವಿಡಿಯೋ ಹಾಕ್ತಾಯಿದ್ದೀನಿ. ಯಾಕಂದರೆ ತುಂಬ ಜನ ನನಗೆ ರಿಕ್ವೆಸ್ಟ್ ಮಾಡಿದರು, ಲೈಕ್ ಇದು ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಮಾವಿನಕಾಯಿಯಿಂದ ತೊಕ್ಕು ಅಂತಂದ್ಬಿಟ್ಟು ಆಂಧ್ರ ಫೇಮಸ್ ಮಾಡ್ತಾರೆ. ಸೊ ಅದನ್ನು ಹೆಂಗೆ ಮಾಡಬೇಕು ಅಂತಂದ್ಬಿಟ್ಟು ನಾನು ಆಲ್ರೆಡಿ ನಂದು ತೆಲುಗು ಚಾನಲ್ ಇದೆ, ಸಿಂದಗೀಸ್ ಕಿಚನ್ ಅಂದ್ಬಿಟ್ಟು ಅದರಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಮ ತೆಲುಗು ವರ್ಷನ್ ನೋಡಬೇಕಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ, ನೋಡ್ಬೋದು. ಆ್ಯಂಡ್ ಈ ಚಾನಲಲ್ಲಿ ನಾನು ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಮಾಡಿದ್ದು ಅದು ಆ್ಯಕ್ಚುಲಿ ಲಾಸ್ಟ್ ಇಯರ್ ತೆಲುಗು ವೀಡಿಯೋ. ಸೊ ಈ ಇಯರಲ್ಲಿ ನಾನು ಕನ್ನಡ ವೀಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಆ್ಯಂಡ್ ಲೆಟ್ಸ್ ಗೆಟ್ ಇಲ್ಲಿ ನೋಡಿ, ಇದು 3 ದೊಡ್ಡ ದೊಡ್ಡ ಮಾವಿನಕಾಯಿ. ಇದು ಇಲ್ಲಿ ನಾನು ತುರಿ ಮಾಡ್ಕೊಂಡಿದ್ದೀನಿ ನೋಡಿ, ನೀರೆಲ್ಲ ಹೆಂಗೆ ಬರುತ್ತೆ ಸೈಡಲ್ಲಿ ಅಂದ್ಬಿಟ್ಟು ತುರಿದ ಮೇಲೆ. ಸೊ ಇದನ್ನು ಈಗ ನಾನು ಏನು ಮಾಡ್ತೀನಿ, ಸ್ಟವ್ ಮೇಲೆ ಇಟ್ಕೊತೀನಿ. ಆ್ಯಂಡ್ ನೋಡಿ, ಇಲ್ಲಿ ನಾನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಈಗ ನಾನು ನೆಕ್ಸ್ಟು ನೋಡಿ 1 ಸ್ಪೂನ್ ಅಷ್ಟು ಕಲ್ಲುಪ್ಪು ಹಾಕ್ತಾ ಇದ್ದೀನಿ. ನಾನು ಯಾಕೆ ಕಲ್ಲುಪ್ಪು ಯೂಸ್ ಮಾಡ್ತಿದ್ದೀನಿ ಅಂದರೆ ಇದು ಹೆಂಗೂ ಕುಕ್ ಆಗುತ್ತೆ, ಈ ಮಾವಿನಕಾಯಿಂದ ನೀರು ಬಿಟ್ಟು ಸಾಲ್ಟ್ ಎಲ್ಲ ಮೆಲ್ಟ್ ಆಗುತ್ತೆ. ಇಲ್ಲ ಅನ್ನೋರು ನೀವು ಸಾಲ್ಟ್ನೇ ಹಾಕ್ಕೊಬೋದು, ಅಂದರೆ ನುಣ್ಣುಪ್ಪನೇ ಹಾಕ್ಕೊಬೋದು. ಆಲ್ಮೋಸ್ಟ್ 2 ಸ್ಪೂನ್ಸ್ ಅಷ್ಟು ಹಿಡಿಯುತ್ತೆ. ಇನ್ನು ಸ್ವಲ್ಪ ಕುದೀಲಿ, ಯಾಕಂದರೆ ಇದು ಕುದ್ಮೇಲೆಲ್ಲನೂ ಚೆನ್ನಾಗಿ ಬೆಂದಮೇಲೆ ಇದು ಕ್ವಾಂಟಿಟಿ ರೆಡ್ಯೂಸ್ ಆಗುತ್ತೆ ಮಾವಿನಕಾಯಿ. ಸೊ ನೋಡಿಕೊಂಡು ಮತ್ತೆ ಆ್ಯಡ್ ಮಾಡ್ಕೋತೀನಿ. ಒಂದೇ ಸತಿ ಎಕ್ಸ್ಟ್ರಾ ಹಾಕ್ಬಿಟ್ರೆ ಜಾಸ್ತಿ ಆದರೆ ಮತ್ತೆ ಕಷ್ಟ ಆಗುತ್ತೆ ಬಿಗಿನರ್ಸ್ಗೆಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಕಿ ತೋರಿಸ್ತಿದ್ದೀನಿ. ಇದು ನೋಡಿ, ಈಗ ತುಂಬ ಫುಲ್ಲು ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಆ್ಯಂಡ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಬೇಗನೆ ಬೆಂದ್ಬಿಡುತ್ತೆ, ನೀರೆಲ್ಲ ಇಂಬ್ರೋದಕ್ಕೆ ಮಾತ್ರ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಆ್ಯಂಡ್ ನೋಡಿ, ಈಗ ನಾನು ಇದನ್ನು ಬೇಯಕ್ಕೆ ಬಿಡ್ತೀನಿ. ನೆಕ್ಸ್ಟ್ ತೋರಿಸ್ತೀನಿ ಯಾವ ಲೆವೆಲ್ವರೆಗೂ ಬೆಂದ ಮೇಲೆ ಏನು ಮಾಡಬೇಕು ಅಂತ ಅಂದ್ಬಿಟ್ಟು. ಆ್ಯಂಡ್ ಈ ಮಾವಿನಕಾಯಿ ತೊಕ್ಕು ಮಾಡೋದಕ್ಕೆ ನೀವು ಆದಷ್ಟು ಉಳಿಯಿರೋ ಮಾವಿನಕಾಯಿನೇ ತಗೊಳ್ಳಿ, ಯಾಕಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಸೆಕೆಂಡ್ ಸ್ಪೂನ್ 2 ಟೇಬಲ್ ಸ್ಪೂನ್ಸ್ ಅಷ್ಟು ನಾನು ಉಪ್ಪು ಹಾಕೋತಿದ್ದೀನಿ. ಫಸ್ಟ್ ಒಂದು ಹಾಕ್ತೆ, ಇವಾಗ ಸೆಕೆಂಡು. ಉಪ್ಪು ಹಾಕಿದಷ್ಟು ನೋಡಿ ನಿಮಗೆ ನೀರು ಬಿಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಮಿಕ್ಸ್ ಮಾಡ್ತಾ ಇರಬೇಕು, ಯಾಕಂದರೆ ಕೆಳಗಡೆ ತಳ ಹಿಡಿದ್ಬಿಡುತ್ತೆ. ನೋಡಿ 5 ಮಿನಿಟ್ಸ್ ಆದಮೇಲೆ ಹೆಂಗಾಗಿದೆ ಅಂದ್ಬಿಟ್ಟು ಕ್ಲೀನ್ ಪೇಸ್ಟ್ ಥರ. ಆ್ಯಂಡ್ ನಾನು ಯಾಕೆ ಇದನ್ನು ತುರ್ಕೊಂಡು ಹಾಕ್ಕೊಂಡಿದ್ದೀನಿ ಅಂದರೆ, ನಾನು ಇದನ್ನು ನೆಕ್ಸ್ಟು ಮಿಕ್ಸಿಗಾಗಲಿ ಅಥವಾ ನಮಗೆ ತೊಕ್ಕು ಅಂತಂದರೆ ನಮಗೆ ಪೇಸ್ಟ್ ಥರ ಬರುತ್ತೆ, ನಮಗೆ ಪೀಸಸ್ ಬರೋಲ್ಲ. ಅಂದರೆ ಮಾವಿನಕಾಯಿ ನಾರ್ಮಲ್ ಪಿಕ್ಕಲ್ ಇರುತ್ತಲ್ಲ, ಆ ಥರ ಬರೋದಿಲ್ಲ. ಸೊ ಇದು ಬಂದ್ಬಿಟ್ಟು ನಿಮಗೆ ರೈಸ್ಗೆ, ಚಪಾತಿಗೆ, ಪೂರಿಗೆ ಸಖತ್ ಕಾಂಬಿನೇಷನು. ತಿಳಿ ಸಾರಿಗೆ ಪಕ್ಕದಲ್ಲಿ ಕೂಡ ಹಾಕೊಂಡು ತಿನ್ಬೋದು, ವರ್ಷ ಇಡೀ ಇರುತ್ತೆ. ನಿಮ್ಗೆ ತೋರಿಸ್ತೀನಿ, 1 ಸೆಕೆಂಡ್ ಇರಿ. ನೋಡಿ, ನಾನು ಲಾಸ್ಟ್ ಇಯರು ಇದನ್ನು ಮಾಡಿದ್ದು, ಸ್ವಲ್ಪ ಇದೆ. ಲಾಸ್ಟಲ್ಲಿ 2 ಬಾಟ್ಲ್ ಮಾಡಿದ್ದೆ ಈ ಥರ. ಈಗ ಅದೆಲ್ಲ ಖಾಲಿ ಆಗಿಬಿಟ್ಟು 2ನೇ ಬಾಟ್ಲಲ್ಲಿ ಸ್ವಲ್ಪ ಉಳಿದಿದೆ. ಆ್ಯಂಡ್ ಅಷ್ಟು ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ ನೀವು, ಯಾವುದಕ್ಕೂ ನಿಮಗೆ ಭಯ ಆಗುತ್ತೆ ಕೆಟ್ಟೋಗುತ್ತೆ ಅನ್ನೋ ಇದ್ದಿದ್ರೆ ಆರಾಮಾಗಿ ಫ್ರಿಜ್ಜಲ್ಲಿ ಇಟ್ಕೊಂಬಿಟ್ಟು 1 ವರ್ಷ ತಿನ್ಬೋದು ನೀವು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಮ್ಗೆ ಅಂಗಡಿಲೂ ಸಿಗೋಲ್ಲ ಅಷ್ಟು ಚೆನ್ನಾಗಿ. ನಿಮಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು, ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಇದು ಹಿಂಗೆ ಬೇಯ್ತಾ ಇರಲಿ. ನೋಡಿ, ನಾನು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ ಗ್ಯಾಸ್ನ. ಸೊ ನೆಕ್ಸ್ಟು ಇಲ್ಲಿ ಒಂದು ಚಿಕ್ಕ ಪ್ಯಾನ್ಗೆ ನಾನು ಫ್ರೈಯಿಂಗ್ ಪ್ಯಾನ್ಗೆ 2 ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಅದಾದಮೇಲೆ ಒಂದು ಮಿಕ್ಸರ್ ಜಾರ್ಗೆ ಆ್ಯಡ್ ಮಾಡ್ಕೊತಿದ್ದೀನಿ. ನೆಕ್ಸ್ಟು 2 ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ಕೊತಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಿಕ್ಸರ್ ಜಾರಿಗೆ ಆ್ಯಡ್ ಮಾಡ್ಕೊತೀನಿ. ಮೆಂತ್ಯ ಒಂದು ಅರ್ಧ ಸ್ಪೂನಿಗಿಂತ ಕಡಿಮೆ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಜಾಸ್ತಿ ಹಾಕ್ಕೊಬೇಡಿ, ಬೇಕಿದ್ರೆ ಜೀರಿಗೆ ಜಾಸ್ತಿ ಹಾಕ್ಕೊಡಿ. ಎಲ್ಲ ಒಂದೇ ಸತಿನೂ ನೀವು ಫ್ರೈ ಮಾಡ್ಕೋಬೋದು. ಅದು ಫುಲ್ ಕೂಲ್ ಆಗೋದಕ್ಕೆ ಬಿಡ್ತೀನಿ. ಈಗ ಒಂದು 1/2 ಗ್ಲಾಸ್ ಬಿಸಿ ಮಾಡ್ಕೊಂಡಿದ್ದೀನಿ ಎಣ್ಣೆ. ಬಿಸಿ ಆಗಿರುತ್ತಲ್ವ, ಸೊ ಅದನ್ನು ಸ್ವಲ್ಪವಾಗಿ ಈ ಥರ ನೀವು ಮ್ಯಾಂಗೋ ಇದಕ್ಕೆ ಹಾಕ್ಕೊಳ್ಳಿ. ಯಾಕಂದರೆ ಒಂದೇ ಸತಿ ಸುರ್ಕೊಂಡ್ರೆ ಅದು ಉಬ್ಬು ಬಿಡುತ್ತೆ. ಹುಷಾರಾಗಿ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಪ್ರೋಸೆಸ್ ನೀವೇನಾದರೂ ಫಾಲೋ ಮಾಡಿದ್ರೆ ನಿಮಗೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಪಿಕ್ಕಲ್ಲು. ಒಂದು ಸತಿ ಈ ಥರ ಕೂಡ ನೀವು ಟ್ರೈ ಮಾಡಿ ನೋಡಿ, ಹೆಂಗೆ ಬಂತು ಅಂತ ನಾನು ಕಮೆಂಟ್ಸ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಒಂದು 40 ಮಿನಿಟ್ಸ್ ಚೆನ್ನಾಗಿದು ಮಾವಿನಕಾಯಿ ಬೆಂದಾದಮೇಲೆ ಇದನ್ನು ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಪಕ್ಕದಲ್ಲಿ ಇಟ್ಕೊಡ್ತೀನಿ. ಸೊ ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತ ಹೇಳ್ತೀನಿ ನೋಡಿ. ಈಗ ಒಂದು 1/4 ಲೀಟ್ರಷ್ಟು ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದು ಫುಲ್ ಕೂಲ್ ಆಗಿದೆ. ಇದನ್ನು ನಾನು ಮಿಕ್ಸರ್ಗೆ ಹಾಕ್ಕೊಂಡ್ಬಿಡ್ತೀನಿ. ಆ್ಯಂಡ್ ಇಲ್ಲಿ ನೋಡಿ, 2 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನಾನು ಸಿಪ್ಪೆ ಸಮೇತ ಕ್ರಷ್ ಮಾಡಿ ಇಟ್ಕೋತೀನಿ. ನೋಡಿ, ಇಲ್ಲಿ 2 ಬೆಳ್ಳುಳ್ಳಿನ ನಾನು ಈ ಥರ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ, ಒಟ್ಟು ಸಮೇತ. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ನಂಗೆ ತುಂಬ ಇಷ್ಟ. ನೀವು ಬೇಕಾದ್ರೆ ರೆಡ್ಯೂಸ್ ಮಾಡ್ಕೊಬೋದು. ಇಲ್ಲಿ ನೋಡಿ, 1/4 ಲೀಟ್ರ್ ಎಣ್ಣೆ ಬಿಸಿ ಆಗಿದೆ. ಸೊ ಅದಕ್ಕೆ ನಾನು ಸಾಸಿವೆ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಸಿಡೀಲಿ. ನೋಡಿ, ಇಲ್ಲಿ ಬೆಳ್ಳುಳ್ಳಿ ಕ್ರಷ್ ಮಾಡ್ಕೊಂಡಲ್ಲ, ಸಾಸಿವೆ ಎಲ್ಲ ಸಿಡಿದ ಮೇಲೆ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಇದಕ್ಕೆ ಕರಿಬೇವು ಆ್ಯಡ್ ಮಾಡ್ಕೊತಿದ್ದೀನಿ. ಒಣಮೆಣ್ಸಿನ್ಕಾಯಿ ಇದ್ರೆ ಇದನ್ನು ಆ್ಯಡ್ ಮಾಡ್ಕೋಬೋದು, ಬ್ಯಾಡಿಗೆ ಅಥವಾ ಒಣಮೆಣ್ಸಿನ್ಕಾಯಿ ನಾನು ಆ್ಯಡ್ ಮಾಡ್ತೀನಿ. ಬೇಯಿಸ್ಕೊಂಡಿರೋ ಈ ಮ್ಯಾಂಗೋ ಇರುತ್ತಲ್ಲ, ಇದನ್ನು ಅದಕ್ಕೆ ಆ್ಯಡ್ ಮಾಡ್ಕೋಬೇಕು. ನೋಡಿ, ಆ ಮ್ಯಾಂಗೋ ಎಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ಒಗ್ಗರಣೆ ಎಲ್ಲ ಹೆಂಗಿದೆ. ಸೊ ಇದ್ರಲ್ಲಿ ಚೆನ್ನಾಗಿ ಕುದಿಬೇಕು. ಅವಾಗ ಏನಂದರೆ ಈ ಮ್ಯಾಂಗೋ ಎಲ್ಲ ಚೆನ್ನಾಗಿ ಕುದ್ದು
ಆಚೆ ಬರುತ್ತೆ ಎಣ್ಣೆ, ಇದೆಲ್ಲ ಇನ್ನೂ ಹೊಂದ್ಕೋಬೇಕು. ಸೊ ಸಿಮ್ಮಲ್ಲಿ ಇಟ್ಕೊಂಬಿಟ್ಟು ನೆಕ್ಸ್ಟ್ ಪ್ರೊಸೆಸ್ ಏನಂತ ಹೇಳ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ ಒಂದು ಸತಿ. ಏನಪ್ಪ ಇದು ಇಷ್ಟೊಂದು ಎಣ್ಣೆ ಸುರಿದ್ಬಿಟ್ಟವಳಿಗೆ ಅಮ್ಮ ಅಂತ ಅಂದ್ಕೊಂಬಿಡಿ. ಮಿಕ್ಸ್ ಮಾಡಿದ್ಮೇಲೆ ಎಷ್ಟು ಮಾತ್ರ ಎಣ್ಣೆ ಆಚೆ ಬರುತ್ತೆ ಅಂತ ನೋಡಿ. ಆ್ಯಂಡ್ ಯೂಶ್ವಲಿ ಪಿಕ್ಕಲ್ಗೆ ಎಣ್ಣೆಯನ್ನು ಸ್ವಲ್ಪ ಜಾಸ್ತಿ ಬೇಕೇ ಬೇಕಲ್ವಾ, ಯಾಕಂದರೆ 1 ಇಯರ್ ಸ್ಟೋರ್ ಮಾಡಬೇಕಂದ್ರೆ. ಸೊ ಇದೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿ ಸಿಮ್ಮಲ್ಲಿ ಬೇಯಬೇಕು. ಅದಾದಮೇಲೆ ನಾವು ಪ್ರಿಪೇರ್ ಮಾಡ್ಕೊಂಡಿರೋ ಪೌಡರ್ ಹಾಕ್ಕೋಬೇಕು. ನೋಡಿ ಇದು ನಾವು ಪೌಡರ್ ಮಾಡ್ಕೊಂಡಿದ್ವಲ್ಲ, ಜೀರಿಗೆ ಮತ್ತು ಸಾಸಿವೆ ಮೆಂತ್ಯ, ಅದನ್ನು ಇಲ್ಲಿ ಹಾಕ್ಕೊಂಡು ಆ ಪೌಡರ್ ಮೋಸ್ಟ್ಲಿ 2 ಟೇಬಲ್ ಸ್ಪೂನ್ಸ್ ಅಷ್ಟು ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡಿ ಇಲ್ಲಿ ನಾನು ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಇದು MTRದು ಮನೇಲಿ ಮಾಡಿರೋದಲ್ಲ, ನೀವು ಮನೇಲಿ ಮಾಡಿರೋದಾದರೂ ಹಾಕ್ಕೋಬೋದು ಖಾರ ನೋಡಿಕೊಂಡು. ಅಪ್ರಾಕ್ಸಿಮೇಟ್ಲಿ ನಾನಿಲ್ಲೊಂದು 2-2.5 ಟೇಬಲ್ ಸ್ಪೂನ್ ಹಾಕ್ಕೋತಾ ಇದ್ದೀನಿ. ನಿಮ್ಮ ಖಾರ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಿದ್ದೀರಲ್ವ ಕಲರ್ ಎಷ್ಟು ಚೆನ್ನಾಗಿ ಎಷ್ಟು ಬೇಗ ಟರ್ನ್ ಆಯಿತು ಅಂದ್ಬಿಟ್ಟು. 1 ನಿಮಿಷ ಇದಕ್ಕೆ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಪೌಡರ್ ಕೂಡ ಯೂಸ್ ಮಾಡ್ಕೊಳ್ಳಿ. ಕಲರ್ ಚೆನ್ನಾಗಿ ಬರುತ್ತೆ ಆ್ಯಂಡ್ ಒಳ್ಳೆಯದು. ನಾವು ಪೌಡರ್ ಮಾಡ್ಕೊಂಡ್ವಲ್ಲ ಸಾಸಿವೆ ಜೀರಿಗೆ ಎಲ್ಲನೂ, ಆ ಟೈಮಲ್ಲಿ ಬೇಕಿದ್ರೆ ನೀವು ಬ್ಯಾಡಗೆ ಮೆಣಸಿನ್ಕಾಯಿ ಕೂಡ ಫ್ರೈ ಮಾಡಿಬಿಟ್ಟು ಮಿಕ್ಸಿಗೆ ಹಾಕ್ಕೋಬೋದು ಅದ್ರ ಜೊತೆನೆ. ಕಲರ್ಫುಲ್ ಆಗಿದೆ ಅಲ್ಲ ಈಗ ನೋಡಿ. ಹೆವಿ ಲೈಟ್ ಇತ್ತು, ಸೊ ಲೈಟ್ ಸ್ವಲ್ಪ ರೆಡ್ಯೂಸ್ ಮಾಡಿದೆ, ಹಿಂಗೆ ಕಾಣಿಸುತ್ತೆ ನಾರ್ಮಲ್ ಲೈಟಲ್ಲಿ. ವಾವ್, ನೀರು ಉರ್ತಿದೆ ಅಲ್ಲ ಬಾಯಲ್ಲಿ. ಆ್ಯಂಡ್ ಈ ಸ್ಟೇಜಲ್ಲಿ ನೀವೇನು ಮಾಡಬೇಕು ಅಂದರೆ ಸಾಲ್ಟ್ನ ಚೆಕ್ ಮಾಡ್ಕೋಬೇಕು. ಸಾಲ್ಟ್ ಚೆಕ್ ಮಾಡ್ಕೊಳ್ಳಿ, ಸಾಲಿಲ್ಲ ಅಂದರೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್. ನೋಡಿ ಪೌಡರೆಲ್ಲ ಹಾಕಿ ಮಿಕ್ಸ್ ಮಾಡೋ ಅಷ್ಟೊತ್ತಿಗೆ ಎಣ್ಣೆ ನೀಟಾಗಿ ಸೈಡಿಗೆ ಬಂದಿದೆ ಅಂದರೆ ರೆಡಿ ಆಗಿದೆ ಅಂದ್ಬಿಟ್ಟು ಸಾಕು. ಬೇಯಿಸ್ಕೋಬೇಡಿ ಇದನ್ನು, ಜಸ್ಟ್ ಪೌಡರ್ಸ್ ಎಲ್ಲ ಬಿಸಿ ಆಯಿಲಲ್ಲಿ ಇದಾದರೆ ಸಾಕು. ಆ್ಯಂಡ್ ನೀವು ನೋಡ್ತಾ ಇದ್ದೀರಲ್ಲ ಈಗ ಬಂದ್ಬಿಟ್ಟು ಇದನ್ನು ನೀವು ಚಪಾತಿ ಪೂರಿ ಇಡ್ಲಿ ಏನದ್ರ ಜೊತೆ ಆದರೂ ಚೆನ್ನಾಗಿರುತ್ತೆ. ರೈಸ್ ಬಿಸಿ ಬಿಸಿ ಅನ್ನದ ಜೊತೆ ಕಲ್ಸ್ಕೊಂಡು ತಿನ್ನೋಕ್ಕಂದ್ರೂ ಸೂಪರ್ ಮಜಾ ಇರುತ್ತೆ. ಟ್ರೈ ಮಾಡಿ. ನಿಮಗೆ ಮಾವಿನಕಾಯಿ ತುಂಬ ಹುಳಿ ಅಂತ ಅನ್ಸಿದ್ರೆ ಒಂದು ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ ಕೂಡ ಆ್ಯಡ್ ಮಾಡ್ಬೋದು. ಪ್ರಿಫರಬಲಿ ಬೆಲ್ಲ ಯೂಸ್ ಮಾಡ್ಕೊಳ್ಳಿ. ಯಾವಾಗ ಹಾಕಬೇಕು ಅಂತಂದರೆ ನಾವು ಸಾಸಿವೆ ಜೀರಿಗೆ ಪೌಡರ್ ಹಾಕಿದ್ವಲ್ಲ ಆ ಸ್ಟೇಜಲ್ಲಿ ಆ್ಯಡ್ ಮಾಡ್ಕೊಂಡ್ರೆ ಸಾಕು, ಮೆಲ್ಟ್ ಆಗಿಬಿಡುತ್ತೆ ಈ ಬಿಸಿಗೆ. ಇದು ಕಂಪ್ಲೀಟಾಗಿ ಕೂಲ್ ಆದಮೇಲೆ ಒಂದು ಏರ್ ಟೈಟ್ ಕಂಟೈನರಿಗೆ ಗ್ಲಾಸ್ ಜಾರ್ಗೆ ತೊಗೊಂಬಿಟ್ಟು ನೀವು ರೆಫ್ರಿಜಿರೇಟ್ ಮಾಡ್ಕೊಬೋದು. ಇಯರ್ಸ್ ಗಟ್ಟಲೆ ಬರುತ್ತೆ. ನಾನು ತೋರಿಸ್ತಾ ಇಲ್ವ ಆವಾಗಲೇ, ನಾನು 1 ಇಯರಿಂದ ಇಟ್ಟಿದ್ದೆ, ಏನೂ ಆಗಿಲ್ಲ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ. ನೆಕ್ಸ್ಟ್ ನಾನು ಬಂದ್ಬಿಟ್ಟು ಫುಡ್ ರಿವ್ಯೂ ವೀಡಿಯೋಸ್ ತುಂಬ ಆಗ್ತಾ ಇರ್ತೀನಿ, ನೋಡಿ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ. ಸಿ ಯು ನೆಕ್ಸ್ಟ್ ವಿಡಿಯೋ. ಬಾಯ್.